ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ಪರ್ಧಿಗಳಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮನಸ್ಸು, ಮನಸ್ಸಿನ ಲೋಕ ಎಲ್ಲರಿಗೂ ಗೊತ್ತು, ಆದರೆ ತಿಳಿದವರು ಬಹಳ ಕಡಿಮೆ. ಮನಸ್ಸಿನ ಲೋಕ ಬಹಳ ವಿಚಿತ್ರವಾದದ್ದು, ಕುತೂಹಲಕರವಾದದ್ದು, ರೋಚಕವಾದದ್ದು. ಮನಸ್ಸಿನ ಬಗ್ಗೆ ಒಂದು ಸೊಗಸಾದ ಕೃತಿ ಮಾನಸ ಲೋಕ, ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಬರೆದಿರುವಂಥದ್ದು ಈಗ ದೊರೀತಾ ಇದೆ. ಈ ಒಂದು ಪುಸ್ತಕದಲ್ಲಿ ಡಾಕ್ಟರ್ ಚಂದ್ರಶೇಖರ್ ಹೇಳುವ ಕೆಲವು ಮಾತುಗಳನ್ನು ಆಲಿಸೋಣ. ಮನಸ್ಸಿನ ವ್ಯಾಪ್ತಿ ವಿಸ್ತಾರವನ್ನು ಅರಿತವರಿಲ್ಲ. ಒಂದು ದಿನ ಹೊಟ್ಟೆ ಬಿರಿಯಷ್ಟು ತಿನ್ನುವ ಆಸೆ ಪಟ್ಟರೆ ಮತ್ತೊಂದು ದಿನ ಉಪವಾಸವಿರುತ್ತದೆ. ಒಮ್ಮೆ ಕಂಡದ್ದನ್ನು ನಂಬಿದರೆ ಒಮ್ಮೆ ಕಾಣದ್ದನ್ನು ನಂಬುತ್ತದೆ. ಒಮ್ಮೆ ಭಾವೋದ್ವೇಗ, ಇನ್ನೊಮ್ಮೆ ನಿರ್ಲಿಪ್ತತೆ. ಒಂದು ದಿನ ಬೇಕಾದದ್ದನ್ನು ನೆನೆಸಿಕೊಳ್ಳುವುದಿಲ್ಲ, ಮತ್ತೊಂದು ದಿನ ಬೇಡದ್ದನ್ನು ನೆನೆಸಿಕೊಳ್ಳುತ್ತದೆ. ಒಮ್ಮೆ ಪ್ರೀತಿ, ಇನ್ನೊಮ್ಮೆ ದ್ವೇಷ. ಒಮ್ಮೆ ಆತ್ಮಹತ್ಯೆಯ ಯೋಚನೆ, ಇನ್ನೊಮ್ಮೆ ಇನ್ನೊಬ್ಬರನ್ನು ಕೊಲೆ ಮಾಡುವ ಸಂಚು. ಒಂದು ದಿನ ದೇವರನ್ನು ನಂಬುತ್ತದೆ, ಕಷ್ಟ ನಷ್ಟವಾದಾಗ ದೇವರಿಲ್ಲ ಎನ್ನುತ್ತದೆ. ಒಂದು ಸಂದರ್ಭದಲ್ಲಿ ಬೇರೆಯವರು ಹೇಳಿದ್ದನ್ನು ತುಟಿ ಪಿಟಿಕ್ಕನ್ನದೆ ಪಾಲಿಸುತ್ತದೆ, ಮತ್ತೊಂದು ಸಂದರ್ಭದಲ್ಲಿ ಪಾಲಿಸದೆ ಪ್ರಶ್ನಿಸುತ್ತದೆ. ಒಂದು ದಿನ ಇನ್ನೊಬ್ಬರ ಸಾಧನೆಗೆ ಉಘೆ ಎಂದರೆ ಮಗದೊಂದು ದಿನ ಮೂಗು ಮುರಿಯುತ್ತದೆ. ಒಂದು ದಿನ ಮರದ ಕೊರಡಿನಂತೆ ಬಿದ್ದುಕೊಂಡಿದ್ದರೆ ಇನ್ನೊಂದು ದಿನ ಅಪಾಯಕಾರಿ ಆಟವನ್ನು ಆಡುತ್ತದೆ. ಒಮ್ಮೆ ಸಕ್ರಮಕ್ಕೆ ಸತ್ಯಕ್ಕೆ ಜೈ ಎಂದರೆ ಇನ್ನೊಮ್ಮೆ ಅಕ್ರಮಕ್ಕೆ ಅಪ್ರಾಮಾಣಿಕತೆಗೆ ಸೈ ಎನ್ನುತ್ತದೆ. ಕಲ್ಲು ನಾಗರಕ್ಕೆ ಹಾಲೆರೆದರೆ ನಿಜ ನಾಗರಕ್ಕೆ ಕೊಲ್ಲೆನ್ನುತ್ತದೆ. ಒಂದು ದಿನ ಮೂಢನಂಬಿಕೆ ಕಂದಾಚಾರಕ್ಕೆ ಮನೆ ಸೋತರೆ ಇನ್ನೊಂದು ದಿನ ವಿವೇಕ ವಿವೇಚನೆಯನ್ನು ಮಾಡುತ್ತದೆ. ಏನು ಈ ಮನಸ್ಸು? ಸರಳವಾದ ಪ್ರಶ್ನೆ, ಆದರೆ ಉತ್ತರ ಅಷ್ಟು ಸರಳವಲ್ಲ. ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು 13 ಅಧ್ಯಾಯಗಳಲ್ಲಿ ಮಾನಸ ಲೋಕದ ಒಂದು ಸೂಕ್ಷ್ಮ ಪರಿಚಯ ಮಾಡಿಕೊಡುವ ಪ್ರಯತ್ನ ಪಡ್ತಾರೆ. ನರವಾಹಕಗಳು ಹೇಗೆ ನಮ್ಮ ಮನಸ್ಸನ್ನು ರೂಪಿಸುತ್ತವೆ, ಮನಸ್ಸನ್ನು ರೂಪಿಸೋದರಲ್ಲಿ ಹಾರ್ಮೋನುಗಳ ಪ್ರಭಾವ ಏನು, ಹಿಪ್ನೋಸಿಸ್ ಅಂದ್ರೇನು, ವಶೀಕರಣ ಅಂತ ಹೇಳ್ತಾರಲ್ಲ, ಸೆಲ್ಫ್ ಹಿಪ್ನೋಸಿಸ್ ಅಂದರೆ ಏನು, ಇದು ಯಾವ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಇದು ಪೂರಕ ಅಥವಾ ಮಾರಕ? ಮನಸ್ಸು ಅನ್ನೋದು ಕೆಲವು ಸಲ ನಂಬಿಕೆಗಳನ್ನು ಆಧರಿಸಿದರೆ ಹಲವು ಸಲ ಮೂಢನಂಬಿಕೆಗಳನ್ನು ಆಧರಿಸುತ್ತದೆ. ದೇವರು ಮತ್ತು ಧರ್ಮ ನಿಜವ? ದೆವ್ವ ಭೂತ ಪೀಡೆ ಪಿಶಾಚಿಗಳು ಇವೆಲ್ಲ ಇರೋದು ನಿಜವ? ಜನ್ಮ ಜನ್ಮಾಂತರಗಳು ಇವೆಯಾ? ಮಾಟ ಮಂತ್ರ ಇತ್ಯಾದಿಗಳಿಂದ ಒಬ್ಬರನ್ನು ವಶೀಕರಣ ಮಾಡ್ಕೋಬಹುದಾ? ಹೀಗೆ ಮನಸ್ಸಿನ ಅನೇಕ ವ್ಯಾಪಾರಗಳನ್ನು ಕುರಿತು ಲೇಖನಗಳನ್ನು ಬರೆದಿದ್ದಾರೆ ಈ ಒಂದು ಪುಸ್ತಕದಲ್ಲಿ. ಅತ್ಯಂತ ಸರಳವಾದ ಭಾಷೆಯಲ್ಲಿ, ಹೆಚ್ಚು ತಾಂತ್ರಿಕ ಶಬ್ದಗಳನ್ನು ಬಳಸದೆ, ಯಾವುದೇ ಗೊಂದಲವಿಲ್ಲದೆ ನೇರವಾಗಿ ನಿರೂಪಿಸುವ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಬರಹ ನಿಜಕ್ಕೂ ಆಪ್ಯಾಯಮಾನವಾಗಿದೆ. ಹಾಗಾಗಿ ಮಾನಸಿಕ ಲೋಕವನ್ನು, ಮಾನಸ ಲೋಕವನ್ನು ಪ್ರವೇಶಿಸಬೇಕು, ಅರ್ಥ ಮಾಡ್ಕೋಬೇಕು ಅಂತ ಆಸೆ ಇದ್ದರೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಬರೆದಿರುವಂಥ ಮಾನಸ ಲೋಕ ಎನ್ನುವ ಈ ಒಂದು ಪುಸ್ತಕವನ್ನು ಓದಬಹುದು. ಸದ್ಯಕ್ಕೆ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ. ಮೊದಲ ಸ್ಪರ್ಧಿ, ನಮಸ್ಕಾರ. ನನ್ನ ಹೆಸರು ಸುಮಾ ಸತೀಶ್ ಅಂತ. ನಾನು ಬೆಂಗಳೂರಿನ ಗಿರಿನಗರದಿಂದ ಬಂದಿದ್ದೇನೆ. ಕವಿತೆಗಳನ್ನು ಬರೀತೇನೆ, ಕೆಲವು ಕವಿಗೋಷ್ಠಿಗಳಲ್ಲಿ ಕವಿತಾ ವಾಚನವನ್ನು ಕೂಡ ಮಾಡಿದ್ದೇನೆ. ಮತ್ತು ನನ್ನ ಲೇಖನಗಳು ಕೆಲವೊಂದು ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಮತ್ತು ನನ್ನ ಒಂದು ನಾಟಕಗಳ ಸಂಕಲನ ಮಿರ್ಚಿ ಮಸಾಲೆ ಮತ್ತು ಇತರ ನಗೆ ನಾಟಕಗಳು ಇತ್ತೀಚೆಗೆ ಬಿಡುಗಡೆಯಾಯಿತು, ಅದಕ್ಕೆ ಒಂದು ದತ್ತಿ ಪುರಸ್ಕಾರ ಸಹ ಬಂದಿದೆ. ಒಂದು 4 ಸಾಲು ಕವನ ಬರ್ಕೊಂಡು, ಚಂದನ ಎಂದೊಡನೆ ತಟ್ ಅಂತ ಹೇಳುವರು, ನಾನಿದರ ಪರಿಮಳದ ಅಭಿಮಾನಿ. ನಾನಿದ ನೋಡುವದ ಬಿಡಲಾರೆನು, ಸಾಮಾನ್ಯ ಜ್ಞಾನವ ಧಾರೆ ಎರೆಯುವುದು, ನಾಡು ನುಡಿಗಳ ಅರಿವು ಮೂಡಿಪುದು, ಪುಸ್ತಕಗಳ ಮಾಹಿತಿ ಭರಪೂರ, ಮಕ್ಕಳು ಮಹಿಳೆಯರು ಮುದುಕರೆಲ್ಲರ
ನೆಚ್ಚಿನ ಕಾರ್ಯಕ್ರಮ ಯಾವುದದು? ಥಟ್ ಅಂತ ಹೇಳಿಬಿಡಿ. ತುಂಬಾ ಸಂತೋಷ, ಥಟ್ ಅಂತ ಹೇಳಿದ್ದೀರಾ. ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ ತಮಗೆ. ಮುಂದಿನ ಸ್ಪರ್ಧಿ. ನಮಸ್ಕಾರ, ನನ್ನ ಹೆಸರು ದೇವರಾಜ್ ಒಯ್ಯೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದಿಂದ ಬಂದಿದ್ದೀನಿ. ನಾನು ವೃತ್ತಿಯಲ್ಲಿ ವ್ಯವಸಾಯಗಾರ. ನನ್ನ ಹವ್ಯಾಸಗಳು ಸುಡುಕು ಮತ್ತು ಪದಬಂಧಗಳನ್ನ ಬಿಡಿಸುವುದು, ಕತೆ ಪುಸ್ತಕ ಕತೆ ಕವನಗಳನ್ನು ಓದುವುದು. ತುಂಬಾ ಸಂತೋಷ ದೇವರಾಜ್, ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ ತಮಗೆ. ಮುಂದಿನ ಸ್ಪರ್ಧೆ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಅನ್ನಪೂರ್ಣ ಹೋಗ. ನಾನು ಗದಗ ಜಿಲ್ಲೆ ನಡಗೊಂದಿಂದ ಬಂದಿದ್ದೇನೆ. ನನ್ನ ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದು ನನ್ನ ಹವ್ಯಾಸ ರಂಗೋಲಿ ಬಿಡಿಸುವುದು. ಅನ್ನಪೂರ್ಣ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮೂವರು ಸಿದ್ಧಾಂದ್ರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನ ನೋಡಿಬಿಡೋಣ. ಒಟ್ಟು 12 ಪ್ರಶ್ನೆಗಳು. ಮೊದಲು ಬಜರ್ ಒತ್ತಿದವರಿಗೆ ಉತ್ತರ ನೀಡುವ ಅವಕಾಶ. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಬಜರ್ ಒತ್ತಿ ಸರಿ ಉತ್ತರ ನೀಡಿದರೆ 2 ಪುಸ್ತಕ ಬಹುಮಾನ. 100 ಅಂಕ ಗಳಿಸಿದವರಿಗೆ 1 ಅಡಕ ಮುದ್ರಿಕೆ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀಡುವ ಎಲ್ಲ ಪುಸ್ತಕಗಳನ್ನು ಸಾವಣ್ಣ ಬುಕ್ಸ್ ಅವರು ಕೊಟ್ಟಿದ್ದಾರೆ, ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸುತ್ತಾ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆ. ರಂಗರಾಜ್ ಚಕ್ರವರ್ತಿ ಬರೆದ ಜಿಲೇಬಿ ಎನ್ನುವ ಪುಸ್ತಕ ನಮ್ಮ ಮೊದಲ ಪ್ರಶ್ನೆ. ಈಗ ಬಂತು ಪ್ರಶ್ನೆಯನ್ನ ನೋಡು. ಕುತ್ತಿಗೆಗೆ ತರು ಎಂಬ ನುಡಿಗಟ್ಟಿನ ಅರ್ಥವೇನು? ಬಜರ್ ಒತ್ತಿದ್ದಾರೆ ದೇವರಾಜ್. ಕಷ್ಟ ಕೊಡು. ಕಷ್ಟ ಕೊಡು. ಅನ್ನಪೂರ್ಣ ಆಯ್ಕೆಗಳು ಬೇಕಾ? ಆಯ್ಕೆಗಳನ್ನ ನೋಡು. ಉಪಾಯವನ್ನ ತರು, ಅಪಾಯವನ್ನ ತರು, ಗುಂಡು ಹಾರಿಸು, ಬಲಿ ಹಾಕು. ಅಪಾಯವನ್ನು ತರು. ಅಪಾಯವನ್ನು ತರು ಆಯ್ಕೆ 2. ತಮ್ಮ ಉತ್ತರ? ಅಪಾಯವನ್ನು ತರು. ಅಪಾಯವನ್ನು ತರು. ಉತ್ತರವನ್ನ ನೋಡು. ಅಪಾಯವನ್ನ ತರು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಈ ಉತ್ತರವನ್ನ ಅನ್ನಪೂರ್ಣ ಅವರು ಕೊಟ್ಟಿದ್ದಾರೆ. ರಂಗರಾಜ್ ಚಕ್ರವರ್ತಿ ಬರೆದ ಜಿಲೇಬಿ ಎನ್ನುವ ಈ ಒಂದು ಪುಸ್ತಕವನ್ನ ಅನ್ನಪೂರ್ಣ ಅವರಿಗೆ ಕೊಟ್ಟಿದ್ದೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ಈಗ ನೋಡೋಣ. 7 ಅಹೋರಾತ್ರ ಬರೆದಿರುವಂತಹ ಪುಸ್ತಕ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ವೀರನಾರಾಯಣ ಪ್ರಸಾದಿತ ಕೃತಪುರ ನಾಟಕ ಮಂಡಳಿ ಕರ್ನಾಟಕದ ಪ್ರಥಮ ವೃತ್ತಿಪರ ರಂಗಭೂಮಿ, ಇದನ್ನ ಯಾರು ಸ್ಥಾಪಿಸಿದರು? ಆಯ್ಕೆಗಳನ್ನು ನೋಡೋಣ. ಗಂಗೂಬಾಯಿ ಗುಳೇದ ಗುಡ್ಡ, ಅಳಸಿಂಗರಾಚಾರ್ಯ, ಬಾಳಾಚಾರ್ಯ, ಗೋಪಾಲಾಚಾರ್ಯ ಸಕ್ಕರಿ, ಹಂದಿಗನೂರು ಸಿದ್ದರಾಮಪ್ಪ. ಹೇಳಿ ಮೇಡಮ್ ಉತ್ತರ. ಬಾಳಾಚಾರ್ಯ ಗೋಪಾಲಾಚಾರ್ಯ. ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅಂತ ಹೇಳ್ತಾ ಇದ್ದಾರೆ ದೇವರಾಜ್ ಅವರು. ಅಳಸಿಂಗಾಚಾರ್ಯ. ಅಳಸಿಂಗಾಚಾರ್ಯ ಆಯ್ಕೆ 2. ಅನ್ನಪೂರ್ಣ ಆಯ್ಕೆ 1 ಸರ್. ಆಯ್ಕೆ 1 ಗಂಗೂಬಾಯಿ ಗುಳೇದ ಗುಡ್ಡ. ಉತ್ತರವನ್ನ ನೋಡು. ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. 7 ಈ ಒಂದು ಪುಸ್ತಕವನ್ನ ಕೊಟ್ಟಿದ್ದೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ಈಗ ನೋಡೋಣ. ಲೈಫ್ ಇಷ್ಟೇನೆ, ಯತಿರಾಜ್ ವೀರಾಂಬುದಿ ಬರೆದಂತಹ ಪುಸ್ತಕ ಇದು. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಜಾಕೋಬ್ ಬೋಲ್ಟಿನ್ ವಿಶ್ವದ ಪ್ರಥಮ ಅಂಧ ವೈದ್ಯ, ಎರಡನೆಯ ವೈದ್ಯ ಯಾರು? ಎರಡನೆಯ ಅಂಧ ವೈದ್ಯ ಯಾರು? ಆಯ್ಕೆಗಳನ್ನ ನೋಡೋಣ. ಪ್ರಭು ಮುನವಳ್ಳಿ, ಹೇಮಂತರಾಜ ಸಾವಳಗಿ, ಜೆ ಶರತ್ ಕುಮಾರ್ ರಾವ್, ವೈಜಿ ಪರಮೇಶ್ವರ್. ಪ್ರಭು ಮುನವಳ್ಳಿ. ಪ್ರಭು ಮುನವಳ್ಳಿ. ಅನ್ನಪೂರ್ಣ. ವೈಜಿ ಪರಮೇಶ್ವರ್. ವೈಜಿ ಪರಮೇಶ್ವರ್. ದೇವರಾಜ್. ಶರತ್ ಕುಮಾರ್. ಶರತ್ ಕುಮಾರ್ ಅಂತ ಹೇಳ್ತಾ ಇದ್ದಾರೆ. ಉತ್ತರವನ್ನ ನೋಡೋಣ. ವೈಜಿ ಪರಮೇಶ್ವರ್ ಉತ್ತರ ಸರಿಯಾಗಿದೆ. ಅನ್ನಪೂರ್ಣ ಈ ಉತ್ತರವನ್ನ ಕೊಟ್ಟಿದ್ದಾರೆ. ಯತಿರಾಜ್ ವೀರಾಂಬುದಿ ಬರೆದ ಲೈಫ್ ಇಷ್ಟೇನೆ ಈ ಪುಸ್ತಕವನ್ನ ಕೊಟ್ಟಿದ್ದೇನೆ. ವೈಜಿ ಪರಮೇಶ್ವರ್ ಅವರು ಅಂತಿಮ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ, ಅಂತಿಮ ವರ್ಷದಲ್ಲಿ ಓದುವಾಗ ಅವರು ತಮ್ಮ ದೃಷ್ಟಿಯನ್ನ ಎರಡೂ ಕಣ್ಣಲ್ಲಿ ಕಳ್ಕೊತಾರೆ. ಆದರೆ ಸರ್ಕಾರ ಮತ್ತು ವಿಶ್ವವಿದ್ಯಾನಿಲಯ ಮನಸ್ಸನ್ನ ಮಾಡಿ ಶಿಕ್ಷಣವನ್ನ ಮುಂದುವರೆಸೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ.
ಅವರು ಔಷಧ ಶಾಸ್ತ್ರದಲ್ಲಿ ಪ್ರಾಧ್ಯಾಪಕರಾಗಿ ಬೆಂಗಳೂರಿನ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಶಿಕ್ಷಕರಾಗಿ ಅವರು ಸಮರ್ಥವಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅವರು ಡಾಕ್ಟರ್ ವೈ ಜಿ ಪರಮೇಶ್ವರ್ ಅವರು ನನಗೂ ಸಹ ಅಧ್ಯಾಪಕರಾಗಿದ್ರು ಅನ್ನೋದನ್ನು ಹೇಳಿಕೊಳ್ಳೋಕೆ ಇಲ್ಲಿ ಹೆಮ್ಮೆಯನ್ನಿಸ್ತಾ ಇದೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆ, ಒಂದು ಕತೆ ಹೇಳ, ಸ್ಫೂರ್ತಿದಾಯಕ ಕತೆಗಳು, ರಾಜಮ್ಮ ಡಿ ಕೆ ಬರೆದಿರುವಂಥದ್ದು. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನು ನೋಡು. ಈ ಕನ್ನಡ ಒಗಟನ್ನು ಬಿಡಿಸಿ, ಕಲ್ಲು ಬಸವನಿಗೆ ಮರದ ಮೂಗುದಾರ, ಅದನ್ನೆಲ್ಲರೂ ಎಳೆಯುವವರೇ. ಆಯ್ಕೆಗಳನ್ನು ನೋಡು. ಬೀಸುವ ಕಲ್ಲು, ಒರಳು ಕಲ್ಲು, ಅರೆಯುವ ಕಲ್ಲು, ಎತ್ತಿನ ಗಾಡಿ. ದೇವರಾಜ್, ಎತ್ತಿನ ಗಾಡಿ. ಎತ್ತಿನ ಗಾಡಿ, ಎತ್ತಿನ ಗಾಡಿ ಆಯ್ಕೆ. ನಾಲ್ಕು, ಬೀಸುವ ಕಲ್ಲು. ಬೀಸುವ ಕಲ್ಲು. ಅನ್ನಪೂರ್ಣ, ಬೀಸುವ ಕಲ್ಲು. ಬೀಸುವ ಕಲ್ಲು, ಉತ್ತರವನ್ನ ನೋಡು. ಬೀಸುವ ಕಲ್ಲು ಉತ್ತರ ಸರಿಯಾಗಿದೆ. ಒಂದು ಕತೆ ಹೇಳ ಈ ಪುಸ್ತಕವನ್ನ ಕೊಟ್ಟಿದ್ದೇನೆ, ಯಾಕಂದ್ರೆ ಬಂದವರೆಲ್ಲರೂ ಆ ಬೀಸುವ ಕಲ್ಲಿಗೆ ಒಂದು ಮರದ ಗೂಟ ಇರುತ್ತೆ, ಆ ಗೂಟವನ್ನ ಹಿಡ್ಕೊಂಡು ಅದನ್ನ ಬೀಸೋಕೆ ಶುರು ಮಾಡ್ತಾರೆ. ಅದನ್ನ ನಮ್ಮ ಜಾನಪದ ಕವಿ ಈ ರೀತಿ ಒಗಟಿನ ರೂಪದಲ್ಲಿ ನಮಗೆ ಹೇಳೋಕೆ ಪ್ರಯತ್ನ ಪಟ್ಟಿದ್ದಾರೆ. 108 ಹಳೆ ಆಚಾರ ಹೊಸ ವಿಚಾರ, ಮಹಾಬಲ ಸೀತಾಳ ಭಾವಿ ಬರೆದಂತಹ ಪುಸ್ತಕ. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡು. ಈ ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ, ಉತ್ತರಗಳನ್ನೆಲ್ಲ ಕೂಡಿ ಅಂತಿಮ ಉತ್ತರವನ್ನ ನೀಡಿ. 1 ನಿಮಿಷದ ಕಾಲಾವಕಾಶ. ಹೇಳಿ ದೇವರಾಜ್. 314. ಇನ್ಯಾರಾದರೂ ಉತ್ತರ ಕೊಡೋರಿದ್ದೀರಾ? 337. ಅನ್ನಪೂರ್ಣ. 336. 336. 36. 6. 336. ತಮ್ಮ ಉತ್ತರ 337. ಉತ್ತರವನ್ನ ನೋಡ್ತಾ ಹೋಗೋಣ. 1, 68, 55, 189, 25, ಎಲ್ಲವನ್ನ ಕೂಡಿದ್ರೆ 337 ಬಂದಿದೆ. ಕೊಟ್ಟಿದ್ದೀರಾ ಈ ಉತ್ತರನ? ಹೌದಾ? ಸುಮಾ ಅವರಿಗೆ 108 ಹಳೆ ಆಚಾರ ಹೊಸ ವಿಚಾರ ಈ ಒಂದು ಪುಸ್ತಕವನ್ನ ಕೊಟ್ಟಿದ್ದೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನ ಈಗ ನೋಡೋಣ. ಸೂರಾಲು ತಂತ್ರಿ ಬರೆದ ಪುರಾಣ ಕಥೆಗಳು, ನಿಷದ ಚರಿತಂ, ಕೃದ್ಧ ಕಾಶಿನಿ, ಮೃತ ಮಾಧವ, ನಿಷ್ಕಾಮ. ಪ್ರಶ್ನೆ, ಈ ಚಿತ್ರದಲ್ಲಿರುವ ವಸ್ತುವನ್ನ ಗುರುತಿಸಿ. ಚಿತ್ರವನ್ನ ನೋಡೋಣ. ಆಯ್ಕೆಗಳು ಬರೋದಕ್ಕೆ ಮೊದಲು ಸುಮಾ ಬಜರ್ ಒತ್ತಿದ್ದಾರೆ, ಉತ್ತರವನ್ನ ಕೇಳೋಣ. ರೈಲ್ ಚೊಂಬು ಅಂತ. ರೈಲ್ ಚೊಂಬು. ದೇವರಾಜು ಮತ್ತು ಆಯ್ಕೆಗಳು ಕೊಡ್ಲಾ? ಆಯ್ಕೆಗಳು, ಪಂಚಪಾತ್ರೆ, ರೈಲು ಚೊಂಬು, ಕಮಂಡಲ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಿಷ್ಕಾಮ ಕೃತಿಯ ಜೊತೆ ಸಿಎಂ ಗೋವಿಂದ ರೆಡ್ಡಿ ಬರೆದ ಬಣ್ಣದ ಚಿಟ್ಟೆ ಎನ್ನುವ ಪುಸ್ತಕವನ್ನು ಕೊಟ್ಟಿದ್ದೇನೆ. ಸುಮಾ ಅವರೇ, ಏನಿದು ರೈಲ್ ಚೊಂಬು ಅಂದ್ರೆ? ಮೊದಲ ಕಾಲದಲ್ಲೆಲ್ಲ ಇವಾಗ ನಾವು ವಾಟರ್ ಬಾಟಲ್ಸ್ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ವಿ, ಅವಾಗ ಆ ತರ ಇರ್ಲಿಲ್ಲ. ಸೊ ಇದು ಚೆಲ್ದೆ ಇರುತ್ತಲ್ಲ, ಮುಚ್ಚಳ ಇರುತ್ತೆ ಇತ್ತು ಟೈಟ್ ಆಗಿ. ಹಾಗಾಗಿ ಅದನ್ನ ತಗೊಂಡು ಎಲ್ಲಿ ಹೋದ್ರು ಪ್ರವಾಸ ಹೋಗ್ಬೇಕು ಅಂದ್ರೆ ಅದ್ರ ಜೊತೆಲಿ ಇರ್ಲೇಬೇಕಾಗಿತ್ತು. ಯಾವ ಲೋಹದಿಂದ ಮಾಡಿರ್ತೈತಿ? ಅವಾಗೆಲ್ಲ ಅದು ಇದು ಹಿತ್ತಾಳೆಯಲ್ಲಿ ಇರ್ತಾ ಇತ್ತು. ಹಿತ್ತಾಳೆ ಅಲ್ಲ, ಕಂಚು. ಹಿತ್ತಾಳೆಯಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನೀರು ಹಾಳಾಗೋ ಸಾಧ್ಯತೆ ಇರುತ್ತೆ, ಕಿಲುಬಿ ಹಿಡಿಬಹುದು. ಆದ್ರೆ ಕಂಚಲ್ಲಿ ಆ ಸಮಸ್ಯೆ ಬರೋದಿಲ್ಲ. ಹಾಗಾಗಿ ಕಂಚಿಂದ ಮಾಡಿರ್ತಾ ಇದ್ರು ಈ ರೈಲ್ ಚೊಂಬನ್ನ. ಅನಿವಾರ್ಯವಾಗಿ ಇದ್ದೇ ಇರ್ತಾ ಇತ್ತು ಅವ್ರ ಕೈನಲ್ಲಿ. ಆದ್ರೆ ಈಗ ಎಲ್ಲ ಬಾಟ್ಲಿಗಳು ಬಂದ್ಬಿಟ್ಟಿವೆ. ಮುಂದಿನ ಪುಸ್ತಕ ಸುಗುಣ ಕುಬೇರ ಮತ್ತಿತರ ಕಥನಗಳು, ಎಂ ಎಸ್ ಸಂಪತ್ತಯ್ಯಂಗಾರ್ ಬರೆದಿರುವಂಥದ್ದು. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡು. ಈ ಅಕ್ಷರಗಳನ್ನ ಸರಿಯಾಗಿ ಜೋಡಿಸಿ. ಅಕ್ಷರಗಳು ನ ಮ ಗ ತ್ರ ರ ವ್ಯ ದು ಪ. 1 ನಿಮಿಷದ ಅವಕಾಶ.
ಬಜರುತ್ತಿದ್ದಾರೆ. ಅನ್ನಪೂರ್ಣ ನಗದು ವ್ಯಾಪಾರ ಮಾತ್ರ, ನಗದು ವ್ಯಾಪಾರ ಮಾತ್ರ, ಸಾಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನಪೂರ್ಣ ಅವರು. ದೇವರಾಜ್ ಮತ್ತು ಸುಮಾ ಇರಬಹುದಾ, ಪರೀಕ್ಷೆ ಮಾಡಬಹುದಾ, ಪರೀಕ್ಷಿಸೋಣ. ನಗದು ವ್ಯಾಪಾರ ಮಾತ್ರ ಸರಿಯಾಗಿದೆ. ಅನ್ನಪೂರ್ಣ ಅವರಿಗೆ ಸುಗುಣ ಕುಬೇರ ಮತ್ತಿತರ ಕಥನಗಳ ಕೃತಿಯನ್ನ ಕೊಟ್ಟಿದ್ದೇನೆ. ಜಯನಗರದ ಹುಡುಗಿ ಮೇಘನಾ ಸುಧೀಂದ್ರ ಬರೆದಿರುವಂತಹ ಪ್ರಬಂಧಗಳ ಕೃತಿ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಒಂದು ಬಗೆಯ ಊದುವ ವಾದ್ಯ ಎಂಬ ಅರ್ಥವನ್ನು ನೀಡುವ ಮಾ ಅಕ್ಷರದಿಂದ ಆರಂಭವಾಗುವ ಮತ್ತೊಂದು ಕನ್ನಡ ಶಬ್ದವನ್ನು ನೀಡಿ ಆಯ್ಕೆಗಳನ್ನು ನೋಡು. ಮೋರೆ, ಮೋನಿ, ಮೋರ, ಮೋರಿ. ಮೊದಲಿಗೆ ಸುಮ, ಆನಂತರ ಅನ್ನಪೂರ್ಣ, ಕೊನೆಯಲ್ಲಿ ದೇವರಾಜ್. ಸುಮ, ಮೋನಿ, ಮೋರಿ ಅಂತ. ಮೋನಿ, ಮೋನಿ ಎರಡನೇ, ಮೋನಿ ಎರಡನೇದು, ಎರಡನೇದು ಮೋನಿ ಹೇಳಿ ಅನ್ನಪೂರ್ಣ. ಮೋರೆ ಎಷ್ಟನೇದು? ಆಯ್ಕೆ ಒಂದು. ಆಯ್ಕೆ ಒಂದು ಮೋರೆ. ದೇವರಾಜ್ ಆಯ್ಕೆ ನಾಲ್ಕು, ಮೋರಿ. ಮೋರಿ ಉತ್ತರವನ್ನ ನೋಡು. ಮೋರಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು, ಆದರೆ ದೇವರಾಜ್ ಮೂರನೇವರಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಮೋರೆ ಅಂದ್ರೆ ಮುಖ, ಮೋರ ಅಂತ ಹೇಳಿದ್ರೆ ನವಿಲು, ಮೌನಿ ಮೌನಿ ಮೌನವಾಗಿ ಇರುವವನು, ಮಾತಾಡದೆ ಇರುವವನು ಎನ್ನುವ ಅರ್ಥ ಬರುತ್ತೆ. ಈ ಮೋರಿ ಅನ್ನೋದು ಶ್ರುತಿವಾದ್ಯ. ಶ್ರುತಿವಾದ್ಯ ಅಂದ್ರೇನು? ಈಗ ಶಹನಾಯಿನ ನುಡಿಸ್ತಾ ಇದ್ರೆ ಪಕ್ಕದಲ್ಲಿ ಕುಯ್ಯುವಂತರ ನಿರಂತರವಾಗಿ ಒಂದೇ ತರ ಶ್ರುತಿ ಹಿಡಿದಿರ್ತಾರೆ ಶಬ್ದ. ಹಾರ್ಮೋನಿಯಂನಲ್ಲೂ ಶ್ರುತಿ ಹಿಡಿಬಹುದು. ಹಾಗೆಯೇ ಈ ಊದುವ ವಾದ್ಯದಲ್ಲಿ ಶ್ರುತಿ ಹಿಡಿಯುವಂತಹ ವಾದ್ಯ ಏನಿದೆ ಅದಕ್ಕೆ ಮೋರಿ ಅಂತ ಹೇಳ್ತಾರೆ. ಮುಂದಿನ ಪುಸ್ತಕ. ಇಂಗ್ಲಿಷ್ ಪದಗಳಿಗೆ ಕನ್ನಡದ್ದೇ ಪದಗಳು. ಡಿ ಎನ್ ಶಂಕರ್ ಭಟ್ ಬರೆದಿರುವಂತಹ ಪುಸ್ತಕ ಇದು. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ವಿಜ್ಞಾನಿ ಸಂಬಂಧಿತ ಸಂಶೋಧನಾ ಕ್ಷೇತ್ರವನ್ನ ಹೊಂದಿಸಿ. ಎರಡು ಪಟ್ಟಿಗಳು: ಬೆಂಜಮಿನ್ ಫ್ರಾಂಕ್ಲಿನ್, ಅಲೆಸ್ಸಾಂಡ್ರೋ ವೋಲ್ಟಾ, ವಿಲ್ಹೆಲ್ಮ್ ರಾಂಟ್ಜನ್. ಬಜ್ಜರುತ್ತಿದ್ದಾರೆ ಸುಮಾ. ಬೆಂಜಮಿನ್ ಫ್ರಾಂಕ್ಲಿನ್ ವಿದ್ಯುತ್, ವಿದ್ಯುತ್. ವೋಲ್ಟಾ ಇದು ಛಾಯಾಗ್ರಹಣ. ಛಾಯಾಗ್ರಹಣವಾ? ರಾಂಟ್ಮನ್ ಬ್ಯಾಟ್ರಿ. ರಾಂಟ್ಜನ್ ರಾಟ್ಮನ್ ಬ್ಯಾಟ್ರಿ. ಬ್ಯಾಟ್ರಿ. ಎರಡನೇದಾಗಿ ಬಜರುತ್ತಿದ್ದಾರೆ ದೇವರಾಜ್. ಫ್ರಾಂಕ್ಲಿನ್, ಫ್ರಾಂಕ್ಲಿನ್ ವಿದ್ಯುತ್. ವೋಲ್ಟಾ, ವೋಲ್ಟಾ ಬ್ಯಾಟ್ರಿ. ರಾಂಟ್ಜನ್ ಎಕ್ಸ್ರೇ. ಎಕ್ಸ್ರೇ ಹೇಳಿ ಅನ್ನಪೂರ್ಣ. ಬೆಂಜಮಿನ್ ಫ್ರಾಂಕ್ಲಿನ್ ಎಕ್ಸ್ರೇ. ಎಕ್ಸ್ರೇ, ವೋಲ್ಟಾ, ವೋಲ್ಟಾ ವಿದ್ಯುತ್, ರಾಂಟ್ಜನ್ ಬ್ಯಾಟ್ರಿ. ಉತ್ತರವನ್ನ ನೋಡೋಣ. ಬೆಂಜಮಿನ್ ಫ್ರಾಂಕ್ಲಿನ್, ವಿದ್ಯುತ್, ಅಲೆಸ್ಸಾಂಡ್ರೋ ವೋಲ್ಟಾ, ಬ್ಯಾಟ್ರಿ. 12 ವೋಲ್ಟ್ ಇದೆ, 6 ವೋಲ್ಟ್ ಇದೆ, 4 ವೋಲ್ಟ್ ಇದೆ ಅಂತ ಹೇಳ್ತೇವಲ್ವಾ. ರಾಂಟ್ಜನ್ ಎಕ್ಸ್ರೇಯನ್ನ ಕಂಡಿಡಿದವಳು. ಈ ಉತ್ತರವನ್ನ ದೇವರಾಜ್ ಅವರು ಕೊಟ್ಟಿದ್ದಾರಲ್ವಾ. ಅವರಿಗೆ ಇಂಗ್ಲಿಷ್ ಪದಗಳಿಗೆ ಕನ್ನಡದ್ದೇ ಪದಗಳು ಎನ್ನುವ ಪುಸ್ತಕವನ್ನ ಕೊಟ್ಟಿದ್ದೇನೆ. 3 ಪುಸ್ತಕವನ್ನ ಕೊಡೋದಕ್ಕೆ ಸಿದ್ಧವಾಗಿದ್ದೇವೆ. ಪದಬಂಧ ಬಂದಿದೆ. ಸುಳುಹುಗಳನ್ನ ಈಗ ನೋಡೋಣ. ಸುಳುಹುಗಳು. ನೇಪಾಳದಲ್ಲಿ ಹಾಲಿಗಾಗಿ ಸಾಕುವ ಪ್ರಾಣಿ, ಮರದಲ್ಲಿ ಬೀಸುವ ಸಾಧನ, ಯಥೇಚ್ಛವಾಗಿ 1 ನಿಮಿಷದ ಅವಕಾಶ. ಒಂದು ನಿಮಿಷದ ಕಾಲಾವಕಾಶ ಮುಕ್ತಾಯ ಆಗಿದೆ. ಉತ್ತರವನ್ನ ನೋಡ್ತಾ ಹೋಗೋಣ. ಮಧ್ಯೆ ಉತ್ತರ ಹೊಳೆದ್ರೆ ಬಜರೊತ್ತಿ ಉತ್ತರವನ್ನ ಕೊಡಿ. 1 ಉತ್ತರ ಚಮರಿ ಮೃಗ, 2 ಉತ್ತರ ಯಾರು ಬೇಕಾದರೂ ಬಜರೊತ್ತಬಹುದು. ಅನ್ನಪೂರ್ಣ ಒತ್ತಿದ್ದಾರೆ. ಮರದಲ್ಲಿ ಬೀಸುವ ಸಾಧನ ಚಾಮರ. ಜ್ವರ ಹೇಳಿ ಚಾಮರ. ಚಾಮರ ಉತ್ತರವನ್ನ ನೋಡೋಣ. ಉತ್ತರ ಸರಿಯಾಗಿದೆ.
ಗಾಂಧಿ ಭಕ್ತ ಸಾರ್ಥಕ ಸಾಧಕ ಎನ್ ವಿ ಕೃಷ್ಣಮಾಚಾರಿ ಈ ಪುಸ್ತಕವನ್ನ ಕೊಟ್ಟಿದ್ದೇನೆ. ಮೂರು ಉತ್ತರ ಯಾರು ಬೇಕಾದರೂ ಬಜರ್ ಹೊತ್ತಬಹುದು. ಅನ್ನಪೂರ್ಣ, ಮೂರನೇದಕ್ಕೆ ಉತ್ತರ ಕೊಡ್ತಿದ್ದೀರಾ? ಸಮೃದ್ಧ. ಏನಂತ? ಸಮೃದ್ಧ. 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 ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಹೇಗೆ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಆ ಉತ್ತರವನ್ನ ನೋಡೋ. ಸಮೃದ್ಧಿ ಅನ್ನೋದು ಸರಿಯಾದ ಉತ್ತರ. ಸಮೃದ್ಧ ಅಂದ್ರೂ ತಪ್ಪಾಗಲ್ಲ, ಉತ್ತರ ಸರಿ ಅಂತ ಸ್ವೀಕರಿಸಿ. ರಾಜ ಋಷಿ ಕೆ ಎನ್ ಕುಮಾರ್ ಬರೆದಂತ ಪುಸ್ತಕ, ಎರಡು ಪುಸ್ತಕ ಅನ್ನಪೂರ್ಣ ಅವರಿಗೆ ದೊರೆತಿದೆ. ಜೀವನ್ಮುಖಿ ಎನ್ನುವ ಕಥಾ ಸಂಕಲನ ಪದ್ಮಶ್ರೀಧರ್ ಇದನ್ನ ಬರೆದಿದ್ದಾರೆ. ನಾವು ಕೇಳುವ ಪ್ರಶ್ನೆ ಈಗ ಬಂತು. ಪ್ರಶ್ನೆಯನ್ನ ನೋಡೋಣ. ಈ ಗೀತೆ ಯಾವ ಚಿತ್ರದ? ಗೀತೆಯನ್ನ ಆಲಿಸೋಣ. ಆಯ್ಕೆಗಳನ್ನ ನೋಡೋಣ. ಶಬ್ದವೇದಿ, ದೇವತಾ ಮನುಷ್ಯ, ಗುರಿ, ಆಕಸ್ಮಿಕ. ಮೊದಲಿಗೆ ಸುಮ, ಆನಂತರ ಅನ್ನಪೂರ್ಣ, ಕೊನೆಯಲ್ಲಿ ದೇವರಾಜ್. ಸುಮ. ಶಬ್ದವೇದಿ. ಶಬ್ದವೇದಿ. ಅನ್ನಪೂರ್ಣ. ಗುರಿ. ಯಾವುದಮ್ಮ? ಗುರಿನಾ? ಗುರಿ. ದೇವರಾಜ್. ಆಕಸ್ಮಿಕ. ಉತ್ತರವನ್ನ ನೋಡೋಣ. ಸರಿಯಾದ ಉತ್ತರ ದೇವತಾ ಮನುಷ್ಯ ಆಗಿತ್ತು. ಈ ಉತ್ತರವನ್ನು ಯಾರೂ ಕೊಟ್ಟಿಲ್ಲ. ಜೀವನ್ಮುಖಿ ಈ ಕೃತಿ ನನ್ನಲ್ಲೇ ಉಳಿತು. ಕೊನೆಯ ಪ್ರಶ್ನೆ, ಬಂಪರ್ ಪ್ರಶ್ನೆ. ನಾಲ್ಕು ಪುಸ್ತಕ, ಜನಮನ ನಾಯಕ, ಆಯತನ, ಜಗವನೆ ಜಯಿಸೋಣ, ಸಮಾಜ ವೈದ್ಯ, ಡಾಕ್ಟರ್ ಸಿ ಗುರುವಪ್ಪನವರ್. ಪ್ರಶ್ನೆ: ಈ ರಾಕ್ಷಸನು ಶೋಣಿತಪುರದ ಅರಸ. ಅಂದಿನ ಕಾಲದ ಶೋಣಿತಪುರವು ಇಂದಿನ ಅಸ್ಸಾಂ ರಾಜ್ಯದಲ್ಲಿರುವ ತೇಜಪುರ ಎನ್ನಲಾಗಿದೆ. ಸುಳಹು ಒಂದು: ಈ ರಾಕ್ಷಸನು ಬಲಿಯ ಮಗ. ಈತನು ತನ್ನ ಸಾವಿರ ಕೈಗಳಿಂದ ಮೃದಂಗವನ್ನ ನುಡಿಸಿದರೆ ಶಿವನು ತಾಂಡವ ನೃತ್ಯವನ್ನ ಆಡುತ್ತಿದ್ದನಂತೆ. ಸುಳಹು ಎರಡು: ಈತನ ಮಗಳು ಉಷೆ ಕನಸಿನಲ್ಲಿ ಕಂಡ ಕೃಷ್ಣನ ಮೊಮ್ಮಗ ಅನಿರುದ್ಧನನ್ನ ಮಾಯೆಯಿಂದ ಅಪಹರಿಸಿದಾಗ ಕೃಷ್ಣ ಮತ್ತು ಈ ರಾಕ್ಷಸನ ನಡುವೆ ಯುದ್ಧ ನಡೆಯುತ್ತದೆ. ಸುಳಹು ಮೂರು: ಶಿವನನ್ನು ಸಂಮೋಹನಕ್ಕೆ ಒಳಪಡಿಸಿ ರಾಕ್ಷಸನ ಕೈಗಳನ್ನೆಲ್ಲ ಕತ್ತರಿಸುತ್ತಾನೆ ಕೃಷ್ಣ. ಜ್ಞಾನ ಬಂದ ಶಿವನು ತನ್ನ ಭಕ್ತನನ್ನು ಬಿಡುವಂತೆ ಕೇಳಿದಾಗ ಇಬ್ಬರ ನಡುವೆ ಸಂಧಿಯಾಗುತ್ತದೆ. ಯಾವ ರಾಕ್ಷಸನ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ? ಉಷಾ ಅನಿರುದ್ಧ ಅವರ ಪ್ರೇಮ ಪ್ರಸಂಗದ ಕಥೆ ಇದು. ಉತ್ತರವನ್ನ ನೋಡಬಹುದಾ? ಉತ್ತರವನ್ನ ನೋಡೋಣ. ಬಾಣಾಸುರ ಅನ್ನೋದು ಆ ರಾಕ್ಷಸನ ಹೆಸರಾಗಿತ್ತು. ಯಾರಿಗೆ ಎಷ್ಟು ಪುಸ್ತಕ ಬಂದಿದೆ ಅದನ್ನ ಈಗ ನೋಡೋಣ. ಸುಮಾ ಅವರಿಗೆ ಎರಡು, ನಾಲ್ಕು, ಐದು ಪುಸ್ತಕ ತಮಗೆ ದೊರೆಯುತ್ತಾ ಇದೆ. ಪುಸ್ತಕಗಳನ್ನು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಭಿನಂದನೆಗಳು. ದೇವರಾಜು ಅವರಿಗೆ ಇಂಗ್ಲಿಷ್ ಪದಗಳಿಗೆ ಕನ್ನಡದೇ ಪದಗಳು ಎನ್ನುವ ಪುಸ್ತಕ ದೊರೆತಿದೆ. ಅಭಿನಂದನೆಗಳು. ಅನ್ನಪೂರ್ಣ ಅವರಿಗೂ ಐದು ಪುಸ್ತಕ ದೊರೆಯುತ್ತಾ ಇದೆ, ಸ್ವೀಕರಿಸಿ ಅಭಿನಂದನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.